तीव्र विवाद के सुरत्कल टोल होराट यह बारी निर्णायक हं के तरलो होराट समिति अखाड़े हिड़ू होराटगार संघटने मध्य होराटव हूँ सिद्ध आरंभवेर भाग रात्रोरात्रि टोल होराट समितिया प्रमुख मन के पोलिस नोटिस होराटगार लक्ष रूप बॉंड सरकारी जमीन रविवार पोलिस कमीशनर कचेर के हाजर सूचार ಇದು ನಮ್ಮ ಹೋರಾಟವನ್ನು ಹತ್ತಿಕ್ಕಲು ನಡೆಸುತ್ತಾ ಇರುವಂತ ಪ್ರಯತ್ನ ಎಂದು ಟೋಲ್ ಹೋರಾಟಗಾರರು ಆರೋಪವನ್ನ ಮಾಡಿದ್ದಾರೆ ಈ ಬಗ್ಗೆ ಪ್ರತಿಕ್ರಿಯೆ ನೀಡುವಂತ ಟೋಲ್ ಹೋರಾಟ ಸಮಿತಿಯ ಸದಸ್ಯ ಮುನಿರ ಕಾಟಿಪಳ್ಳ ಅವರು ಪೊಲೀಸರ ಬೆದರಿಕೆಗೆ ನಾವು ಅಂಜುವುದಿಲ್ಲ ತುಳುನಾಡ ಜನರು ಎಚ್ಚೆತ್ತುಕೊಂಡಿದ್ದಾರೆ ಹೋರಾಟದಿಂದ ಹಿಂದೆ ಸರಿಯುವ ಪ್ರಶ್ನೆಯೇ ಇಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ ಮಹಿಳಾ ಹೋರಾಟಗಾರ್ತಿ ಪ್ರತಿಭಾ ಕುಳಾಯಿ ಅವರ ಮನೆಗೂ ಪೊಲೀಸರು ರಾತ್ರಿ ವೇಳೆ ತೆರಳಿದ್ದು ಈ ಕ್ರಮವನ್ನು ಪ್ರತಿಭಾ ಕುಳಾಯಿ ಅವರು ಪ್ರಶ್ನಿಸಿದ್ದು ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ ಪೊಲೀಸರು ನನ್ನ ಮನೆಗೆ ರಾತ್ರಿ 11:45 ಕ್ಕೆ ಭೇಟಿಯನ್ನು ನೀಡಿತ್ತು ಈ ಸಂದರ್ಭದಲ್ಲಿ ನಾನು ಮನೆಯಲ್ಲಿ ಇರಲಿಲ್ಲ ನನ್ನ ಮನೆಯಲ್ಲಿ 74 ವರ್ಷ ಪ್ರಾಯದ ಅತ್ತೆ ಮಾವ ಇದ್ದರು ಪೊಲೀಸರ ನಡವಳಿಕೆಯಿಂದ ಅವರು ಭಯಗೊಂಡಿದ್ದರು ಪೊಲೀಸರಿಗೆ ರಾತ್ರಿ ಬರುವ ಅವಶ್ಯಕತೆ ಏನಿತ್ತು ಬೆಳಗ್ಗೆ ಬರಬಹುದು ಇತ್ತಲ್ವಾ ಮಹಿಳೆಯರು ಮಾತ್ರ ಇರುವ ಮನೆಗೆ ಮಧ್ಯರಾತ್ರಿ ಯಾರು ಬೇಕಾದರೂ ತೆರಳಿ ಬಾಗಿಲು ತಟ್ಟಬಹುದೇ ಮಂಗಳೂರು ನಿಜಕ್ಕೂ ಸುರಕ್ಷಿತವೇ ಎಂದು ಪ್ರಶ್ನೆಯನ್ನ ಮಾಡಿದ್ದಾರೆ ಎಸ್ ನಾವು ನೋಡ್ತಾ ಇದ್ದೀವಿ ಸುರತ್ಕಲ್ ಹೋರಾಟದ ಒಂದು ಏನು ಟೋಲ್ ಗೇಟ್ ಇದೆ ಸೋ ಅದನ್ನ ತೆಗಿಬೇಕು ಅಂತ ಹೇಳಿ ಬಹಳ ಸಮಯಗಳಿಂದ ಒಂದು ಹೋರಾಟವನ್ನ ಸುರತ್ಕಲ್ ಟೋಲ್ ಗೇಟ್ ವಿರೋಧಿ ಸಮಿತಿಯವರು ಮಾಡ್ಕೊಂಡು ಬರ್ತಾ ಇದ್ದಾರೆ ಅದನಿಟ್ಟಿನಲ್ಲಿ ಹಂತ ಹಂತವಾಗಿ ಒಂದೊಂದೇ ಕ್ರಮಗಳನ್ನು ತೆಗೆದುಕೊಂಡು ಪ್ರತಿಭಟನೆಗೆ ಸಜ್ಜಾಗ್ತಾ ಇದ್ದಾರೆ ಅಂದ್ರೆ ಟೋಲ್ ಗೇಟ್ ಅನ್ನು ತೆರವು ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಸೋ ಈ ಮಧ್ಯೆ ಸುರತ್ಕಲ್ ಟೋಲ್ ಗೇಟ್ ವಿರೋಧಿ ಸಮಿತಿಯ ಯಾರೆಲ್ಲ ಇದ್ದಾರೋ ಹೋರಾಟಗಾರರು ಅವರ ಮನೆಗೆ ಮಧ್ಯರಾತ್ರಿ ದಾಳಿಯನ್ನ ಮಾಡಲಾಗಿದೆ ನೋಟಿಸ್ ಅನ್ನು ಇಶ್ಯೂ ಮಾಡಲಾಗಿದೆ ಹೀಗಾಗಿ ಯಾವ ರೀತಿಯ ಪ್ರತಿಕ್ರಿಯೆಯನ್ನು ನಮ್ಮ ಹೋರಾಟಗಾರ ಸಮಿತಿಯವರು ನೀಡುತ್ತಾರೆ ಅನ್ನೋದನ್ನ ನಾವು ಕಾದು ನೋಡಬೇಕು ಸದ್ಯಕ್ಕೆ ಈ ಬಗ್ಗೆ ಮಾಹಿತಿಯನ್ನು ನೀಡುವುದಕ್ಕೆ ಟೋಲ್ ಗೇಟ್ ಹೋರಾಟ ಸಮಿತಿಯ ಮುನಿರ್ ಕಾಟಿಪಳ್ಳ ಅವರು ನಮ್ಮ ಜೊತೆಗೆ ಇದ್ದಾರೆ ಮುನಿರ್ ಕಾಟಿಪಳ್ಳ ಅವರೇ ನಮಸ್ತೆ ನಮಸ್ಕಾರ ಸರ್ ಹೇಳಿ ಸರ್ ಇವಾಗ ಅಂತ ಹೇಳಿದ್ರೆ ಟೋಲ್ ಗೇಟ್ ಹೋರಾಟ ಸಮಿತಿಯನ್ನ ನೀವು ಸಂಚಾಲ ಇದು ಕೆಲಸ ಮಾಡ್ತಾ ಇದ್ದೀರಿ ಅದರಲ್ಲಿ ಅದರ ಜೊತೆಗೆ ಅಂತ ಹೇಳಿದ್ರೆ ನಿನ್ನೆ ಒಂದು ಮಧ್ಯರಾತ್ರಿಯ ವೇಳೆ ಹೋರಾಟ ಅಂದ್ರೆ ಅಟ್ಯಾಕ್ ಮಾಡಿದ್ದಾರೆ ಮನೆಗೆ ಸೋ ಯಾರೆಲ್ಲ ಹೋರಾಟಗಾರಿದ್ದಾರೆ ಅವರ ಮನೆಗೆ ಅಟ್ಯಾಕ್ ಮಾಡಿದ್ದಾರೆ ಏನು ಹೇಳ್ತೀರಿ ಈ ಬಗ್ಗೆ ನಾವು ಇದನ್ನ ಬಲವಾಗಿ ಖಂಡಿಸುತ್ತೇವೆ ಮತ್ತೆ ಇನ್ನೊಂದು ಇದು ಬಿಜೆಪಿಯ ಇಲ್ಲಿಯ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಶಾಸಕರುಗಳು ಸಂಸದರುಗಳ ಹತಾಶೆಯನ್ನು ತೋರಿಸುತ್ತದೆ ಸರಿ ಅವರು ಇವತ್ತು ಜನ ಎದ್ದು ನಿಂತಿದ್ದಾರೆ ಜಾತಿ ಮತ ಪಕ್ಷ ಜಾತಿ ಭೇದಗಳನ್ನು ಮರೆತು ಈ ಟೋಲ್ ಗೇಟ್ ವಿರುದ್ಧದ ಹೋರಾಟದ ಜೊತೆಗೆ ತುಳುನಾಡಿನ ಸಮಸ್ತ ಜನತೆ ನಿಂತಿದ್ದಾರೆ ಟೋಲ್ ತೆರವುಗೊಳಿಸಲಿಕ್ಕೆ ಸರ್ಕಾರ ಒಪ್ಪಿದೆ ಒಪ್ಪಿದ ಮೇಲೂ ಕೂಡ ಇವರು ಟೋಲ್ ಬೇರೆ ಬೇರೆ ಹಿತಾಸಕ್ತಿಗಳಿಗಾಗಿ ನವಯುಗ ಹಿತಾಸಕ್ತಿ ಅಲ್ಲಿ ದಿನನಿತ್ಯ ಸಂಗ್ರಹ ಆಗುವಂತ 20 ಲಕ್ಷ ರೂಪಾಯಿ ದುಡ್ಡಿನ ಹಿತಾಸಕ್ತಿಯ ಕಾರಣಕ್ಕಾಗಿ ಟೋಲ್ ಗೇಟ್ ಮುಚ್ಚಲಿಕ್ಕೆ ಸಿದ್ಧರಿಲ್ಲ ಆದ್ರೆ ಜನ ಇವತ್ತು ಒಟ್ಟಾಗಿ ನಿಂತು ಈ ಪ್ರಶ್ನೆಯನ್ನ ಮಾಡ್ತಾ ಇರೋದ್ರಿಂದ ಟೋಲ್ ಗೇಟ್ ಮುಚ್ಚುವ ತೀರ್ಮಾನವನ್ನ ಜಾರಿಗೊಳಿಸುವ ಬದಲಿಗೆ ನಮ್ಮ ಹೋರಾಟಗಾರರನ್ನೇ ಹತ್ತಿಕ್ಕುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಇದು ಅವರ ಹತಾಶೆಯ ಸಂಕೇತ ಜನ ಪ್ರಶ್ನಿಸ್ತಾ ಇರೋದು ಜನ ತಿರುಗಿ ಬಿದ್ದಿರೋದನ್ನ ಅವರಿಗೆ ಸಹಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅದಕ್ಕೆ ನಮ್ಮನ್ನ ಜೈಲಿಗೆ ಕಳಿಸಿ ನಮ್ಮ ಮನೆಗೆ ಪೊಲೀಸರನ್ನ ನುಗ್ಗಿಸಿ ನಮ್ಮನ್ನ ಎದುರಿಸಬಹುದು ಬೆದರಿಸಬಹುದು ಸುಮ್ಮನಾಗಿಸಬಹುದು ಅಂತ ಭಾವಿಸಿದ್ದಾರೆ ಎಲ್ಲಿಯವರೆಗೆ ಅಂದ್ರೆ ಈಗ ನಾವೆಲ್ಲ 20-25 ವರ್ಷಗಳಿಂದ ಜನಪರ ಹೋರಾಟಗಳಲ್ಲಿ ರಾಜಕೀಯ ಚಟುವಟಿಕೆಗಳಲ್ಲಿ ಮುಂಚೂಣಿಯಲ್ಲಿರುವವರು ನಮ್ಮನ್ನ ಕ್ರಿಮಿನಲ್ಗಳ ರೀತಿಯಲ್ಲಿ ಸಂಬೋಧಿಸಿ ಏಕವಚನದಲ್ಲಿ ಸಂಬಂಧಿಸಿ ಪೊಲೀಸ್ ನೋಟಿಸ್ ಕಳಿಸಿದ್ದಾರೆ ಏನು ಕ್ರಿಮಿನಲ್ಗಳ ಅದು ಅರ್ಧರಾತ್ರಿ ಬರ್ಬೇಕತ್ತೆ ಯಾವಾಗ ಫೋನ್ ಮಾಡಿದ್ರು ನಾವು ಪೊಲೀಸ್ ಸ್ಟೇಷನ್ ಹೋಗುವವರು ಮೊನ್ನೆ ಕೂಡ ನಮ್ಮನ್ನ ಅಧಿಕಾರಿಗಳು ಕರೆಸಿ ಕೂತು ಮಾತಾಡಿಸಿದ್ದಾರೆ ನಿನ್ನೆ ಪೊಲೀಸರು ಮನೆಗೆ ನುಗ್ತಾರೆ ಏನ್ ಅರ್ಥ ಇದರದ್ದು ಇವತ್ತು ನಾವು ಹೋಗ್ಲಿಲ್ಲ ನಾವು ತೀರ್ಮಾನ ಮಾಡಿದೀವಿ ಯಾವ್ದು ಇವತ್ತು ನಮ್ಮ ವಕೀಲರ ದೊಡ್ಡ ತಂಡ ನಮ್ ಜೊತೆಗಿದೆ ಮೀಟಿಂಗ್ ಮಾಡಿದ್ರೆ ತೀರ್ಮಾನ ಮಾಡಿದೀವಿ ಯಾರ ಯಾವುದೇ ಕಾರಣಕ್ಕೂ ನಾವು ಮುಚ್ಚಲಿಕ್ಕೆ ಕೊಡೋದಿಲ್ಲ ಯಾವುದೇ ಕಾರಣಕ್ಕೂ ಶ್ಯೂರಿಟಿ ಕೊಡೋದಿಲ್ಲ ನಾವು ಅಲ್ಲಿಗೆ ಹಾಜರಾಗೋದಿಲ್ಲ ಕಮಿಷನರ್ ಅವರ ಕೋರ್ಟಿಗೆ ಹಾಜರಾಗೋದಿಲ್ಲ ಅಂತ ತೀರ್ಮಾನ ಮಾಡಿದೀವಿ ಆ ನೋಟಿಸ್ ಅನ್ನ ತಿರಸ್ಕರಿಸಿದ್ವಿ ಇನ್ನು ಅವರು ವಾರಂಟ್ ಮಾಡಿ ನಮ್ಮನ್ನ ಬಂಧಿಸುದಾದ್ರೆ ಬಂಧಿಸ್ಲಿ ಜೈಲಿಗೆ ಹಾಕೋದಾದ್ರೆ ಜೈಲಿಗೆ ಹಾಕಿದ್ವಿ ಈಗಲೇ 50ಕ್ಕಿಂತ ಹೆಚ್ಚು ಜನರಿಗೆ ನೋಟಿಸ್ ಬಂದಿದೆ 100ಕ್ಕೂ ಹೆಚ್ಚು ಜನರಿಗೆ ಅವ್ರು ನೋಟಿಸ್ ಕೊಡ್ತಾರಂತೆ ನಮ್ಮ ಹೋರಾಟ ಸಮಿತಿಯಲ್ಲಿ 1000 ಜನ ಇದ್ದಾರೆ
ಹೋರಾಟ ನಿಲ್ಲೋದಿಲ್ಲ. ನಾಡಿದ್ದು 18ನೇ ತಾರೀಕು ಇವರು ಏನೇ ಮಾಡಿದ್ರು ಕೂಡ ನನ್ನನ್ನು ಮುನೀರ್ ಕಾಟಿಪಲ್ಲ ಸಂಚಾಲಕನ ಜೈಲಿಗೆ ಹಾಕಿದ್ರು. ನೂರಾರು ಜನ ಸ್ಥಾನವನ್ನು ತುಂಬುತ್ತಾರೆ ಆ ಸಂಚಾಲಕನ ಸ್ಥಾನವನ್ನು. 18ನೇ ತಾರೀಕಿಗೆ ಟೋಲ್ ತೆರವು ಆಗ್ಬೇಕು, ಟೋಲ್ ಸಂಗ್ರಹ ಸ್ಥಗಿತ ಆಗ್ಬೇಕು. ಅದು ಮಾತ್ರ ನಮ್ಮನ್ನ ನಮ್ಮ ಹೋರಾಟವನ್ನ ನಿಲ್ಲಿಸದೆ ಹೊರತು ಬೇರೆ ದಾರಿ ಇಲ್ಲ. ಮತ್ತೆ ಈ ಮೂಲಕ ಅಡ್ಡ ದಾರಿಯ ಮೂಲಕ ಬಿಜೆಪಿ ತನ್ನ ಈ ದಬ್ಬಾಳಿಕೆಯ ದಾಷ್ಟ್ಯದ ರಾಜಕಾರಣವನ್ನ ಮುಂದುವರಿಸಿದ್ರೆ ಖಂಡಿತ ಈ ಟೋಲ್ ಗೇಟ್ ವಿರುದ್ಧದ ಹೋರಾಟ ಮತ್ತು ಅವರ ದೌರ್ಜನ್ಯಕ್ಕೆ ಜನ ತಕ್ಕ ಪಾಠ ಕಲಿಸ್ತಾರೆ ಅನ್ನುವಂತ ಮಾತನ್ನ ಇಲ್ಲಿ ಬಯಸುತ್ತೇನೆ. ಧನ್ಯವಾದಗಳು ಮುನೀರ್ ಕಾಟಿಪಳ್ಳ ಅವರೇ, ನಮ್ಮ ಕುಡ್ಲ ವಾಹಿನಿಯ ಜೊತೆಗೆ ಮಾತನಾಡಿದಕ್ಕೆ. ನಿನ್ನೆ ರಾತ್ರಿ 11:30 ಗಂಟೆಗೆ ನಮ್ಮ ಮನೆಗೆ ಪೊಲೀಸರು ಬಂದಿದ್ರು. 11:40ಕ್ಕೆ ಪೊಲೀಸರು ಬಂದು ಆ ಹೊತ್ತಲ್ಲಿ ನನ್ನ ಮನೆಯಲ್ಲಿ ಇರಲಿಲ್ಲ. ನಮ್ಮ ಅತ್ತೆ ಅವರಿಗೆ 74 ಇಯರ್ಸ್ ಆಗಿದೆ, ಅವರು ಮನೆಯಲ್ಲಿ ಮಲಗಿದ್ರು. 5 ಜನ ಪೊಲೀಸರು ನಮ್ಮ ಮನೆಗೆ ಬಂದಿದ್ರು, ಅದರಲ್ಲಿ ಒಬ್ಬರು ಲೇಡಿ ಕಾನ್ಸ್ಟೇಬಲ್ ಇದ್ರು, 4 ಜನ ಗಂಡಸರಿದ್ರು. ಇವರು ಬಂದು ಬೆಲ್ ಹಾಕಿ ಅವರನ್ನು ಎಚ್ಚರ ಮಾಡಿ ಅವರ ಮೊಬೈಲಿಂದ ನನಗೆ ಫೋನ್ ಮಾಡಿದ್ದಾರೆ, ಎಲ್ಲಿದ್ದೇನೆ ಅಂತ ಕೇಳಿದ್ದಾರೆ, ಎಷ್ಟು ಗಂಟೆಗೆ ನಾನು ಮನೆಗೆ ಬರ್ತೇನೆ ಅಂತ ತಿಳ್ಕೊಂಡಿದ್ದಾರೆ. ಯಾಕೆ ಏನು ಅಂತ ಕೇಳಿದಾಗ ನೋಟಿಸ್ ಇಶ್ಯೂ ಮಾಡಬೇಕು ಅಂತ ಹೇಳಿದ್ದಾರೆ. ಏನಕ್ಕೆ ನೋಟಿಸ್ ಅಂತ ಹೇಳಿದಾಗ, ಈ ಹೋರಾಟ ಮಾಡ್ತಾ ಇದ್ದೀರಾ ಅದರ ಸಲುವಾಗಿ ನಿಮಗೆ ಬಂದಿದೆ, ನಾಳೆ ನೀವು 10 ಗಂಟೆ ಕಮಿಷನರ್ ಆಫೀಸಿಗೆ ಬರಬೇಕು ಅಂತ ಹೇಳಿ ಹೇಳಿದೆ. ನಾನು ಆ ನೋಟಿಸನ್ನು ತಗೊಳ್ಳಿಲ್ಲ, ಯಾಕೆ ನಾನು ಮನೆಯಲ್ಲಿ ಇರಲಿಲ್ಲ, ಮತ್ತೆ ಮನೆಯವರಿಗೂ ತಗೊಳ್ಬೇಡಿ ಅಂತ ಹೇಳಿದ್ದೇನೆ. ಯಾಕೆಂದರೆ ಕಾನೂನಿನ ಚೌಕಟ್ಟಲ್ಲಿ ಅದರದೇ ಆದ ಒಂದು ವಿಧಿವಿಧಾನಗಳೇ ಇದೆ. 7 to 7 ಅವರು ನಮಗೆ ನೋಟಿಸ್ ಇಶ್ಯೂ ಮಾಡಬೇಕಿತ್ತು. ನಾನೇನು ಕ್ರಿಮಿನಲ್ ಅಲ್ಲ, ಯಾವುದೋ ಮರ್ಡರ್ ಕೇಸೋ ರೇಪ್ ಕೇಸೋ ಇನ್ನೊಂದೋ ಮತ್ತೊಂದೋ ಯಾವುದರಲ್ಲೂ ನಾನು ಇನ್ವಾಲ್ವ್ ಆದ ಅಲ್ಲ, ಅಥವಾ ನನ್ನ ಮೇಲೆ ಏನೋ ಈ ಹಿಂದೆ ಸಹ ಏನೋ ಕ್ರಿಮಿನಲ್ ಆಫೆನ್ಸಸ್ ನನ್ನಲ್ಲಿ ಇಲ್ಲ. ನನ್ನ ಮನೆಗೆ 11:40ಕ್ಕೆ ಬರುವ ಅಗತ್ಯ ಇವರಿಗೆ ಇಲ್ಲ. ನಾಳೆ ಯಾರೋ ಕಳ್ಳ ಬರ್ತಾನೆ. ಒಂದು ಇವತ್ತು ಬೆಳಗ್ಗೆ ನಾನು ಕೇಳಿದ್ದೆ, ನೀವು ಹೇಗೆ ನನ್ನ ಮನೆಗೆ ಬಂದಿದ್ದೀರಿ 11 ಗಂಟೆಗೆ 11:30ಗೆ ಅಂತ. ಅಷ್ಟೊತ್ತಿಗೆ ಹೇಳಿದ, ನಾವು ಲೇಡಿ ಪೊಲೀಸ್ ಕರ್ಕೊಂಡು ಬಂದಿದ್ದೇವೆ ಅಂತ. ನಾಳೆ ಒಂದು ಗುಂಪು ಕಳ್ಳರ ಗುಂಪು ಬರ್ತಾರೆ, ಒಂದು ಲೇಡಿಯನ್ನು ಕರ್ಕೊಂಡು ಬರ್ತಾರೆ, ಆವಾಗ ನಾವು ಬಾಗಿಲು ತೆಗೆಯುವುದಾ, ಮಾತಾಡುವುದು ಅವ್ರ ಹತ್ರ, ಮನೆ ಒಳಗೆ ಬಿಡುವುದು ಅವರನ್ನು? ಸೊ ಇದನ್ನು ನಾನು ಖಂಡಿತವಾಗಿ ತೀವ್ರವಾಗಿ ಖಂಡಿಸ್ತೇನೆ. ಇದು ನನಗೆ ಮಾತ್ರ ಅಲ್ಲ, ನಮ್ಮ ಹೋರಾಟ ಸಮಿತಿಯಲ್ಲಿದ್ದ ಹಲವಾರು ಜನರಿಗೆ, 50 ಜನರಿಗೆ ನನ್ನ ಪ್ರಕಾರ ಅದಕ್ಕಿಂತ ಜಾಸ್ತಿ ಇರ್ಬೋದು ನೋಟಿಸ್ ಹೋಗಿದ ವಿಚಾರ ನನಗೆ ತಿಳಿದಿದೆ. ಈಗ ಆ ಗಂಡಸರು ಸಹ ಮನೆಯಲ್ಲಿ ಎಷ್ಟೋ ಜನ ಇರಲಿಲ್ಲ, ಅವರ ಹೆಂಡತಿ ಮಕ್ಕಳು ಮನೆಯಲ್ಲಿ ಇದ್ರು. ರಾತ್ರಿಯಲ್ಲಿ ಪೊಲೀಸ್ ಯೂನಿಫಾರ್ಮ್ ಅಲ್ಲಿ ಬಂದು ಹೆದರಿಸುವುದು ಇದು ಸರಿಯಲ್ಲ ಅಂತ ನಾನು ಅನ್ಕೊಳ್ತೇನೆ. ಇವರಿಗೆ ನೋಟಿಸ್ ಕೊಡಬೇಕು ಅಂತ ಆಗಿದ್ರೆ ಇವರು ಬೆಳಗಿನ ಹೊತ್ತು ಅಥವಾ ಸಂಜೆ ಹೊತ್ತು ತಂದು ನಮಗೆ ಮುಟ್ಟಿಸ್ಬೇಕಿತ್ತು. 18ನೇ ತಾರೀಕಿಗೆ ಹೋರಾಟ ಇದೆ. ನಾವೆಲ್ಲ ಹೋರಾಟ ಸಮಿತಿ ಮತ್ತು ಜನಸಾಮಾನ್ಯರು ಸೇರಿಕೊಂಡು ಹೋರಾಟವನ್ನು ಮುಂದೆ ನಡೆಸ್ತೇವೆ. ಇಂಥ ಎಲ್ಲ ಕೃತ್ಯಗಳನ್ನು ಮಾಡಿದ ಕೂಡಲೇ ಯಾರು ಹೆದರುವವರು ಇಲ್ಲಿಲ್ಲ. ಕೇಸ್ ಬೇಕಾದರೂ ಹಾಕ್ಕೊಳ್ಳಿ, ಇವರು ನಮ್ಮನ್ನು ಜೈಲಿಗೆ ಬೇಕಾದರೂ ಹಾಕ್ಕೊಳ್ಳಿ. ಈಗ ಇವರಿಗೆ ಏನಾಗಿದೆ ಅಂದರೆ ಹೆದರಿಕೆ ಸ್ಟಾರ್ಟ್ ಆಗಿದೆ. ಇವರು ಹೇಳುವ ಪ್ರಕಾರ ಇನ್ನು 1-10 ದಿನದಲ್ಲಿ ಇವರು ಟೋಲ್ ಮುಚ್ಚುತ್ತಾರಂತೆ.